ದೊಡ್ಡಮ್ಮನ ಮನೆಗೆ ಬಂದ ಹೊಸ ಅತಿಥಿ. ನನ್ನ ಹೆಸರು ಆನಂದ. ನಮ್ಮದು ವಿಜಯಪುರ ಕಡೆಯ ಒಂದು ಹಳ್ಳಿ. ನಮ್ಮ ದೊಡ್ಡಮ್ಮನ ಮಗಳು ದೀಪಾ ಅಂದರೆ ಇಡೀ ಊರಿಗೆ ಒಂಥರ ಕಣ್ಣು ಹಾಯಿಸುವಷ್ಟು ಲಕ್ಷಣವಾದ ಹುಡುಗಿ. ದುಂಡಗಿನ ಮುಖ, ಸದಾ ಮುಗುಳ್ನಗುವ ತುಟಿಗಳು, ಮತ್ತು ಅವಳು ಸೀರೆ ಉಟ್ಟರೆ ಸಾಕು, ಅವಳ ಆ ನುಣುಪಾದ ಸೊಂಟದ ಅಂದಕ್ಕೆ ಯಾರಾದರೂ ಬಿದ್ದು ಹೋಗಬೇಕಿತ್ತು. ನಾವಿಬ್ಬರೂ ಸಣ್ಣ ವಯಸ್ಸಿನಿಂದಲೇ ಬಾಳ ದೋಸ್ತರಾಗಿದ್ವಿ. ಆದ್ರೆ ವಯಸ್ಸಿಗೆ ಬಂದ ಮೇಲೆ ನಮ್ಮ ನಡುವೆ ಒಂದು ಹೊಸ ತರಹದ ನಾಚಿಕೆ ಮತ್ತು ಆಕರ್ಷಣೆ ಶುರುವಾಗಿತ್ತು. ಒಂದು ಸಲ ಹಳ್ಳಿಯ ಹಬ್ಬಕ್ಕೆ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಇಬ್ಬರೂ ದೇವಸ್ಥಾನದ ಅನ್ನದಾಸೋಹದ ಉಸ್ತುವಾರಿ ನೋಡಿಕೊಳ್ಳಲು ಹೋಗಿದ್ದರು. ಮನ್ಯಾಗ ಸಂಜೆ ದೀಪ ಹಚ್ಚಲು ಮತ್ತು ಮನೆ ಕಾಯಲು ನಾನು ಮತ್ತು ದೀಪ ಇಬ್ಬರೇ ಉಳಿದುಕೊಂಡಿದ್ದೆವು. ಆನಂದ: ಮನ್ಯಾಗ ಯಾರೂ ಇಲ್ಲಪ್ಪ, ನನಗೊಬ್ಬಳಿಗೆ ಇರಲಾಕ ಒಂಥರ ಹೆದರಿಕೆ ಆಗ್ತದ ಅಂದಳು ದೀಪಾ ನಡುಮನೆಯಲ್ಲಿ ಕುಳಿತುಕೊಂಡು. ಒಂಟಿತನದ ಕಚಗುಳಿ ಮತ್ತು ಹಳದಿ ಸೀರೆಯ ಸೆರಗು. ದೀಪಾ ಅಂದು ಹಳದಿ ಬಣ್ಣದ ರೇಷ್ಮೆ ಸೀರೆ ಉಟ್ಟಿದ್ದಳು. ಅವಳು ಅಡುಗೆ ಮನೆಯಲ್ಲಿ ಹಬ್ಬದ ಅಡುಗೆಗಾಗಿ ಹಿಟ್ಟು ಕಲಸಲು ಕುಳಿತಾಗ ಅವಳ ಸೀರೆಯ ಸೆರಗು ಜಾರಿ ಕೆಳಗೆ ಬಿದ್ದಿತ್ತು. ನಾನು ಮೆಲ್ಲನೆ ಹಿತ್ತಲ ಬಾಗಿಲಿನಿಂದ ಬಂದು ಅವಳ ಬೆನ್ನಿನ ಹಿಂದೆ ನಿಂತೆ. ಮುಂಜಾನೆಯ ಮಂದ ಬೆಳಕಿನಲ್ಲಿ ಅವಳ ಆ ಬೆನ್ನಿನ ಚರ್ಮ ಮತ್ತು ಸೀರೆಯ ಮರೆಯಲ್ಲಿ ಅಡಗಿದ್ದ ಯೌವನ ನನ್ನ ಕಣ್ಣುಗಳನ್ನು ಸಂಪೂರ್ಣವಾಗಿ ಸೆಳೆಯಿತು. ಏನ ದೀಪಾ, ಇವತ್ತು ಮನ್ಯಾಗ ಯಾರೂ ಇಲ್ಲ ಅಂತ ಭಾಳ ರೆಡಿಯಾಗಿದ್ದೀಯಾ ಸೀರೆಯಾಗ ಅಂದೆ ನಾನು ಮೆಲ್ಲನೆ ಅವಳ ಹತ್ತಿರ ಸರಿದು. ನನ್ನ ಮಾತು ಕೇಳಿ ದೀಪಾ ಮುಖ ಕೆಂಪಗಾಯಿತು. ಹೋಗ್ರಿ ಆನಂದ, ಸುಮ್ಮನೆ ಕಾಡಿಸಬೇಡ್ರಿ, ಕೈಯಾಗ ಹಿಟ್ಟ ಐತಿ. ಯಾರಾದ್ರೂ ಬಂದ್ರೆ ಮುಖ ತೋರಿಸಾಕ ಆಗಂಗಿಲ್ಲ ಅಂದಳು ಸುಳ್ಳು ಕೋಪ ತೋರ್ಪಡಿಸುತ್ತಾ. ಆದರೆ ಅವಳ ಕಣ್ಣುಗಳಲ್ಲಿ ನನ್ನ ಮೇಲಿರುವ ಹಂಬಲ ಎದ್ದು ಕಾಣುತ್ತಿತ್ತು. ಕರಗಿದ ಅಂತರ ಮತ್ತು ಬೆಚ್ಚಗಿನ ಆಲಿಂಗನ. ಅಷ್ಟರಲ್ಲೇ ಜೋರಾಗಿ ಮುಂಗಾರು ಮಳೆ ಮತ್ತು ಗಾಳಿ ಶುರುವಾಯಿತು. ಹಳ್ಳಿಯ ಹಳೆಯ ಮನೆಯಾದ್ದರಿಂದ ಕರೆಂಟ್ ತಟ್ಟನೆ ಹೋಯಿತು. ಇಡೀ ನಡುಮನೆಯಾಗ ಪೂರ್ತಿ ಕತ್ತಲಾಯಿತು. ಜೋರಾಗಿ ಗುಡುಗು ಬಡಿದ ಶಬ್ದಕ್ಕೆ ದೀಪಾ ಹೆದರಿ, ಅಯ್ಯೋ ಆನಂದ ಅನ್ನುತ್ತಾ ತಟ್ಟನೆ ಬಂದು ನನ್ನ ಎದೆಗೆ ಬಿದ್ದಳು. ಅವಳ ಮೃದುವಾದ ದೇಹ ನನ್ನ ಇಡೀ ಮೈಗೆ ತಾಗಿದಾಗ ನನ್ನ ಮೈಯಾಗ ಮಿಂಚು ಹರಿದಂತಾಯಿತು. ನಾನು ಅವಳ ನಡು ಸವರಿ, ಹೆದರಬೇಡ ದೀಪಾ, ನಾನು ಇದ್ದೀನಿ ನಿನ್ನ ಜೊತೆ ಅಂದೆ. ದೀಪಾ ನನ್ನಿಂದ ದೂರ ಹೋಗಲಿಲ್ಲ, ಬದಲಿಗೆ ನನ್ನ ಶರ್ಟ್ ಗಟ್ಟಿಯಾಗಿ ಹಿಡಿದುಕೊಂಡು ನನ್ನ ಎದೆಗೆ ಇನ್ನೂ ಹತ್ತಿರ ಸರಿದಳು. ಕತ್ತಲಲ್ಲಿ ಅವಳ ಬಿಸಿ ಉಸಿರಾಟದ ವೇಗ ನನಗೆ ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ಆ ಮುಚ್ಚಿದ ಬಾಗಿಲಿನ ಹಿಂದೆ ನಮ್ಮಿಬ್ಬರ ನಡುವೆ ಇದ್ದ ಸಂಕೋಚದ ಬೇಲಿ ಪೂರ್ತಿಯಾಗಿ ಕರಗಿಹೋಯಿತು. ನಾನು ಮೆಲ್ಲನೆ ಅವಳ ಮುಖವನ್ನು ನನ್ನ ಕೈಗಳಿಗೆ ತಗೊಂಡು ಅವಳ ಕೆನೆಯ ಮೇಲೆ ಮುತ್ತಿಟ್ಟೆ. ದೀಪಾ ಕಣ್ಣುಗಳನ್ನು ಮುಚ್ಚಿಕೊಂಡಳು, ಅದು ಅವಳ ಒಪ್ಪಿಗೆಯ ಸಂಕೇತವಾಗಿತ್ತು. ಆ ರಾತ್ರಿ ನಮ್ಮಿಬ್ಬರ ಹೊಸ ಪ್ರೇಮದ ಸುದೀರ್ಘ ಪಯಣಕ್ಕೆ ಮುನ್ನುಡಿ ಬರೆಯಿತು. ಹೊಸ ಮುಂಜಾನೆಯ ತಳಮಣ. ಆ ರೋಮಾಂಚನಕಾರಿ ಮುಂಜಾನೆಯ ನಂತರ ಮಳೆಯ ಸದ್ದು ಇನ್ನೂ ಸಣ್ಣಗೆ ಕೇಳಿಸುತ್ತಲೇ ಇತ್ತು. ಹಾಸಿಗೆಯ ಮೇಲೆ ನನ್ನ ಪಕ್ಕದಲ್ಲೇ ದೀಪಾ ಮಲಗಿದ್ದಳು. ಅವಳ ಕಪ್ಪನೆಯ ಉದ್ದ ಜುಟ್ಟು ಹಾಸಿಗೆಯ ಮೇಲೆಲ್ಲ ಹರಡಿಕೊಂಡಿತ್ತು. ಹಳ್ಳಿಯ ತಂಪಾದ ಗಾಳಿಗೆ ಅವಳು ಸಣ್ಣಗೆ ನಡುಗುತ್ತಿದ್ದಾಗ ನಾನು ಮೆಲ್ಲನೆ ಹೊದಿಕೆಯನ್ನು ಅವಳ ಮೈಮೇಲೆ ಹೊದಿಸಿದೆ. ಆಗಲೇ ದೀಪಾ ಕಣ್ಣು ತೆರೆದು ನನ್ನನ್ನು ನೋಡಿದಳು. ನನ್ನ ಕಣ್ಣುಗಳಿಗೆ ಅವಳ ಕಣ್ಣುಗಳು ತಗುಲಿದ ತಕ್ಷಣ ಅವಳ ಮುಖ ಪೂರ್ತಿ ಕೆಂಪಗಾಯಿತು. ತಟ್ಟನೆ ಸೀರೆಯ ಸೆರಗನ್ನು ಮುಖಕ್ಕೆ ಅಡ್ಡ ಹಿಡಿದುಕೊಂಡು ಹಾಸಿಗೆಯಿಂದ ಎದ್ದು ಓಡಲು ಹೋದಳು. ನಾನು ಬಿಡದೆ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ನನ್ನ ಕಡೆಗೆ ಇನ್ನೂ ಹತ್ತಿರಕ್ಕೆ ಎಳೆದುಕೊಂಡೆ. ದೀಪಾ ಮತ್ತೆ ಬಂದು ನನ್ನ ಎದೆಯ ಮೇಲೆ ಬಿದ್ದಳು. ಏನ ದೀಪಾ, ಆವಾಗ್ಲೇ ಅಷ್ಟೊಂದು ಪ್ರೀತಿ ತೋರಿಸಿ ಇವತ್ತು ಮುಂಜಾನೆ ಇಷ್ಟೊಂದು ನಾಚಿಕೆನಾ ಅಂದೆ ಅವಳ ಗಲ್ಲವನ್ನು ಮೆಲ್ಲನೆ ಸವರುತ್ತಾ. ಹೋಗ್ರೀ ಆನಂದ. ಕತ್ತಲಲ್ಲಿ ಏನೋ ಆಗಿಹೋಯಿತು. ಈಗ ಮುಂಜಾನೆ ನಿಮ್ಮ ಕಣ್ಣು ನೋಡಾಕ ನನಗ ಬಾಳ ಸಂಕೋಚ ಆಗ್ತದ್ರಿ. ನಮ್ಮ ದೊಡ್ಡಮ್ಮ ಅಥವಾ ದೊಡ್ಡಪ್ಪನಿಗೆ ತಿಳಿದ್ರೆ ಕಷ್ಟ ಅಂದಳು ನನ್ನ ಎದೆಯ ಮರೆಯಲ್ಲಿ ಮುಖ ಬಚ್ಚಿಟ್ಟುಕೊಳ್ಳುತ್ತಾ. ಕಿಚನ್ನಲ್ಲಿ ಮೂಡಿದ ಕಚಗುಳಿ. ಅಂದು ಪೂರ್ತಿ ಮಳೆ ಇರೋದ್ರಿಂದ ನನಗೂ ಹೊರಗಡೆ ಹೋಗಾಕ ಆಗಲಿಲ್ಲ. ಮಧ್ಯಾಹ್ನ ದೀಪಾ ನನಗಾಗಿಯೇ ಬಿಸಿ ಬಿಸಿ ರೊಟ್ಟಿ ಮತ್ತು ಶೇಂಗಾ ಚಟ್ನಿ ಮಾಡಾಕ ಅಡುಗೆ ಮನ್ಯಾಗ ನಿಂತಿದ್ಲು. ನಾನು ಮೆಲ್ಲನೆ ಅವಳ ಬೆನ್ನಿನ ಹಿಂದೆ ಹೋಗಿ ನಿಂತೆ. ರೊಟ್ಟಿ ಬಡಿಯುವಾಗ ಅವಳ ಸೊಂಟದ ಸಣ್ಣ ನಡುಕ ನನ್ನ ಕಣ್ಣುಗಳನ್ನು ಸೆಳೆಯುತ್ತಿತ್ತು. ನಾನು ತಡೆಯಲಾರದೆ ಹಿಂದಿನಿಂದ ಹೋಗಿ ಅವಳ ನಡು ಸವರಿ ಗಟ್ಟಿಯಾಗಿ ಅಪ್ಪಿಕೊಂಡೆ. ದೀಪಾ ಒಮ್ಮೆಲೇ ಅಯ್ಯೋ ಅನ್ನುತ್ತಾ ನಡುಗಿ ಹೋದಳು. ಆನಂದ, ಬಿಡ್ರಿ, ಕೈಯಾಗ ಲಟ್ಟಣಿಗೆ ಐತಿ, ಯಾರಾದ್ರೂ ಬಂದ್ರೆ ಏನನ್ಕೋತಾರೆ ಅಂದಳು ಸುಳ್ಳು ಕೋಪ ತೋರ್ಪಡಿಸುತ್ತಾ. ಮನ್ಯಾಗ ಯಾರೂ ಇಲ್ಲ ದೀಪಾ, ದೊಡ್ಡಪ್ಪ ಬರೋಕೆ ಇನ್ನೂ ಬಾಳ ಟೈಮ್ ಐತಿ. ಅಲ್ಲಿಯವರೆಗೂ ನೀನು ಬರೀ ನನ್ನವಳು ಎನ್ನುತ್ತಾ ಅವಳ ಕುತ್ತಿಗೆಯ ಹಿಂಭಾಗಕ್ಕೆ ನನ್ನ ತುಟಿಗಳನ್ನು ಒತ್ತಿದೆ. ಅವಳ ತೇವವಾದ ಉಸಿರಾಟದ ವೇಗ ಹೆಚ್ಚಾಯಿತು. ಕೈಯಲ್ಲಿದ್ದ ಲಟ್ಟಣಿಗೆ ಕೆಳಗೆ ಬಿತ್ತು. ಮುಗಿಯದ ಆ ಸುದೀರ್ಘ ಕಾದಾಟ. ಸಂಜೆಯಾಗುತ್ತಿದ್ದಂತೆ ವಾತಾವರಣ ಮತ್ತೆ ಪೂರ್ತಿ ತಂಪಾಯಿತು. ದೀಪಾ ತಿಳಿ ಹಳದಿ ಬಣ್ಣದ ರೇಷ್ಮೆ ಸೀರೆಯನ್ನು ಇನ್ನಷ್ಟು ಬಿಗಿಯಾಗಿ ಉಟ್ಟುಕೊಂಡು ನನ್ನ ರೂಮಿಗೆ ಬಂದಳು. ಹಳ್ಳಿಯ ಮಂದ ಬೆಳಕಿನಲ್ಲಿ ಅವಳ ರೂಪ ದೇವತೆಯಂತೆ ಕಾಣಿಸುತ್ತಿತ್ತು.
ನಾನು ಮುಂಭಾಗದ ಬಾಗಿಲನ್ನು ಒಳಗಿನಿಂದ ಗಟ್ಟಿಯಾಗಿ ಲಾಕ್ ಮಾಡಿದೆ. ರೂಮಿನ ಮಂದ ಬೆಳಕಿನಲ್ಲಿ ಇಬ್ಬರ ಕಣ್ಣುಗಳು ಒಂದನ್ನೊಂದು ದಿಟ್ಟಿಸಿದವು. ನಾನು ಅವಳ ಸೀರೆಯ ಸೆರಗನ್ನು ಮೆಲ್ಲನೆ ಹಿಡಿದು ಎಳೆದಾಗ ಕಾವೇರಿದ ಹರೆಯದ ಹಠ ಇಬ್ಬರಲ್ಲೂ ಶುರುವಾಯಿತು. ಬೆವರಿನ ಹನಿಗಳು ಅವಳ ನುಣುಪಾದ ಬೆನ್ನಿನ ಮೇಲೆ ಜಾರುತ್ತಿದ್ದವು. ಆ ತಂಪಾದ ರಾತ್ರಿಯಲ್ಲಿ ಇಬ್ಬರೂ ಒಬ್ಬರನ್ನೊಬ್ಬರು ಪೂರ್ತಿಯಾಗಿ ಆವರಿಸಿಕೊಂಡು ಪ್ರೀತಿಯ ಆಳವಾದ ಸಾಗರಕ್ಕೆ ಜಾರಿದೆವು. ನಿಗೂಢ ಸೌಂದರ್ಯದ ಆರಾಧನೆ. ಆ ಎರಡನೇ ರಾತ್ರಿಯ ಮಧುರ ಮಿಲನ ನಮ್ಮಿಬ್ಬರ ಮನಸ್ಸಿನಲ್ಲಿದ್ದ ಎಲ್ಲಾ ಸಂಕೋಚದ ಬೇಲಿಗಳನ್ನು ಮುರಿದು ಹಾಕಿತು. ದೀಪ ಈಗ ಮುಂಚಿನ ತರಹ ಕೇವಲ ನಾಚಿಕೆ ಪಡುವ ಹಳ್ಳಿ ಹುಡುಗಿಯಾಗಿರಲಿಲ್ಲ. ಅವಳ ನಡಿಗೆಯಲ್ಲಿ, ನನ್ನನ್ನು ನೋಡುವ ನೋಟದಲ್ಲಿ ಒಂದು ಹೊಸ ತರಹದ ಪ್ರೀತಿ ಮತ್ತು ಕಾಮನೆ ಇಬ್ಬರ ಕಣ್ಣುಗಳಲ್ಲೂ ಎದ್ದು ಕಾಣುತ್ತಿತ್ತು. ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಊರಿನಿಂದ ಮರಳಲು ಇನ್ನೂ ಕೇವಲ ಒಂದೇ ದಿನ ಬಾಕಿ ಇದೆ ಎಂಬ ನೆನಪು ಇಬ್ಬರಲ್ಲೂ ಒಂದು ರೀತಿಯ ಆತುರ ಮತ್ತು ವಿಚಿತ್ರ ತಳಮಳವನ್ನು ಉಂಟುಮಾಡುತ್ತಿತ್ತು. ಮರುದಿನ ಸಾಯಂಕಾಲ ನಾನು ರೂಮಿನಲ್ಲಿ ಕುಳಿತು ಪುಸ್ತಕ ಓದುತ್ತಿದ್ದಾಗ ದೀಪಾ ಕೈಯಲ್ಲಿ ಬಿಸಿ ಬಿಸಿ ಚಹಾ ಕಪ್ ಹಿಡಿದುಕೊಂಡು ಬಂದಳು. ಅವಳು ಅಂದು ಕಡು ಕೆಂಪು ಬಣ್ಣದ ಇಳಕಲ್ ಸೀರೆ ಉಟ್ಟಿದ್ದಳು. ಹಣೆ ತುಂಬ ಇಟ್ಟಿದ್ದ ಕುಂಕುಮ ಮತ್ತು ಜಾರುತ್ತಿದ್ದ ಸೀರೆಯ ಸೆರಗು ಅವಳ ಯೌವನವನ್ನು ಇನ್ನಷ್ಟು ಎದ್ದು ಕಾಣಿಸುವಂತೆ ಮಾಡಿದ್ದವು. ಆನಂದ, ತಗೂರಿ ಚಹಾ ಅಂದಳು ನನ್ನ ಪಕ್ಕದಲ್ಲೇ ಹಾಸಿಗೆಯ ಮೇಲೆ ಕುಳಿತುಕೊಳ್ಳುತ್ತಾ. ಚಹಾಕ್ಕಿಂತ ನಿನ್ನ ಈ ರೂಪನೇ ಬಾಳ ಸಿಹಿಯಾಗಿದೆ ದೀಪಾ ಎನ್ನುತ್ತಾ ನಾನು ಚಹಾ ಕಪ್ಪಕ್ಕಕ್ಕಿಟ್ಟು ಅವಳ ನುಣುಪಾದ ಕೈಗಳನ್ನು ನನ್ನ ಕೈಗೆ ತಗೊಂಡೆ. ಮುಚ್ಚಿದ ಬಾಗಿಲಿನ ರಹಸ್ಯ. ದೀಪಾಳ ಕಣ್ಣುಗಳಲ್ಲಿ ಪ್ರೀತಿಯ ಸುನಾಮಿಯೇ ಎದ್ದಂತಿತ್ತು. ಅವಳು ಮೆಲ್ಲನೆ ತನ್ನ ತಲೆಯನ್ನು ನನ್ನ ಎದೆಯ ಮೇಲೆ ಇಟ್ಟುಕೊಂಡಳು. ಆನಂದ, ನಾಳೆ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಬಂದುಬಿಡ್ತಾರೆ. ಆಮೇಲೆ ನಮಗೆ ಹೀಗೆ ಒಬ್ಬರನ್ನೊಬ್ಬರು ಹತ್ತಿರದಿಂದ ನೋಡಾಕ ಮಾತಾಡಿಸಾಕ ಸಮಯ ಸಿಗೋದಿಲ್ಲ. ಪ್ರೀತಿ ಒಂಥರ ಕಣ್ಣಾಮುಚ್ಚಾಲೆ ಆಗಿಬಿಡ್ತದ್ರಿ ಅಂದಳು ಭಾವುಕಳಾಗಿ. ಅವರು ಬರುವ ಮುನ್ನ ಇರುವ ಈ ರಾತ್ರಿ ಪೂರ್ತಿ ನಮ್ಮದೇ ದೀಪ. ಯಾರಿಗೂ ಹೆದರಬೇಡ ಎನ್ನುತ್ತಾ ನಾನು ಅವಳ ಗಲ್ಲವನ್ನು ಮೆಲ್ಲನೆ ಮೇಲೆತ್ತಿ ಅವಳ ಕೆಂಪಾದ ತುಟಿಗಳ ಮೇಲೆ ನನ್ನ ತುಟಿಗಳನ್ನಿಟ್ಟೆ. ರೂಮಿನ ಹಳೆಯ ಮರದ ಬಾಗಿಲು ಮುಚ್ಚಿಕೊಳ್ಳುತ್ತಿದ್ದಂತೆ ಇಡೀ ಜಗತ್ತೇ ನಿಶ್ಶಬ್ದವಾದಂತಾಯಿತು. ಮಂದ ಬೆಳಕಿನಲ್ಲಿ ಅವಳ ಕೆಂಪು ಸೀರೆಯ ಮರೆಯಲ್ಲಿ ಅಡಗಿದ್ದ ಆ ನಿಗೂಢ ಸೌಂದರ್ಯ ನನ್ನ ಕಣ್ಣುಗಳ ಮುಂದೆ ಅನಾವರಣಗೊಳ್ಳುತ್ತಿತ್ತು. ನಾನು ಮೆಲ್ಲನೆ ಅವಳ ಸೀರೆಯ ಮುದ್ರೆಗಳನ್ನು ಸಡಿಲಗೊಳಿಸಿದಾಗ ಅವಳು ರೋಮಾಂಚನದಿಂದ ನನ್ನನ್ನು ಇನ್ನೂ ಗಟ್ಟಿಯಾಗಿ ಅಪ್ಪಿಕೊಂಡಳು. ಬೆಳಗಿನವರೆಗೂ ಮುಗಿಯದ ಕಾದಾಟ. ಅವಳ ಬೆನ್ನಿನ ನುಣುಪಾದ ಚರ್ಮಕ್ಕೆ ನನ್ನ ಬಿಸಿ ಹಸ್ತಗಳು ತಗುಲಿದಾಗ ದೀಪಾಳ ಇಡೀ ದೇಹ ಒಂದು ಕ್ಷಣ ನಡುಗಿಹೋಯಿತು. ಅವಳ ಉಸಿರಾಟದ ವೇಗ ಇನ್ನೂ ಹೆಚ್ಚಾಯಿತು. ಆ ತಂಪಾದ ಹಳ್ಳಿಯ ರಾತ್ರಿಯಲ್ಲಿ ಇಬ್ಬರ ಹರೆಯದ ಹಠ ಮತ್ತು ಮಧುರವಾದ ಪ್ರೇಮದ ಕಾದಾಟ ಮತ್ತೆ ಶುರುವಾಯಿತು. ಬೆವರಿನ ಹನಿಗಳು ಇಬ್ಬರ ದೇಹದ ಮೇಲೂ ಜಾರುತ್ತಿದ್ದವು. ಕತ್ತಲೆಯ ಕೋಣೆಯಲ್ಲಿ ಕರಗಿದ ಆ ಕಾವಿನ ರಹಸ್ಯ ಇಬ್ಬರನ್ನೂ ಸಂಪೂರ್ಣವಾಗಿ ಮೈಮರೆಯುವಂತೆ ಮಾಡಿತು. ನಾವು ಒಬ್ಬರನ್ನೊಬ್ಬರು ಆವರಿಸಿಕೊಂಡು ಬೆಳಗಿನ ಜಾವದವರೆಗೂ ಮುಗಿಯದ ಆ ಸುದೀರ್ಘ ಪ್ರೇಮದ ಸಾಗರದಲ್ಲಿ ಮುಳುಗಿ ತೇಲುತ್ತಿದ್ದೆವು. ವಿರಹದ ಬೇಗೆ ಮತ್ತು ಕೊನೆಯ ದಿನ. ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಊರಿನಿಂದ ಮರಳಲು ಇನ್ನೂ ಕೇವಲ ಒಂದೇ ಒಂದು ದಿನ ಬಾಕಿ ಇತ್ತು. ನಾಳೆ ಮುಂಜಾನೆ ಅವರು ಬಂದೇ ಬಿಡುತ್ತಾರೆ ಎಂಬ ನೆನಪು ನಮ್ಮಿಬ್ಬರಲ್ಲೂ ಒಂದು ರೀತಿಯ ಆತುರ ಮತ್ತು ವಿಚಿತ್ರ ತಳಮಳವನ್ನು ಉಂಟುಮಾಡುತ್ತಿತ್ತು. ಇರುವ ಈ ಕಡೆಯ ರಾತ್ರಿಯನ್ನು ಎಂದಿಗೂ ಮರೆಯಲಾಗದಂತೆ ಕಳೆಯಬೇಕೆಂದು ಇಬ್ಬರೂ ತೀರ್ಮಾನಿಸಿದೆವು. ಅಂದು ಸಂಜೆ ಹಳ್ಳಿಯಲ್ಲಿ ಜೋರಾಗಿ ಮಳೆ ಗಾಳಿ ಶುರುವಾಯಿತು. ಹಳೆಯ ಮರಗಳು ಜೋರಾಗಿ ಶಬ್ದ ಮಾಡುತ್ತಿದ್ದವು. ದೀಪ ಹಿತ್ತಲ ಬಾಗಿಲು ಮುಚ್ಚಲು ಹೋದಾಗ ಜೋರಾಗಿ ಬೀಸಿದ ಗಾಳಿಗೆ ಅವಳ ಸೀರೆಯ ಸೆರಗು ಸಂಪೂರ್ಣವಾಗಿ ಜಾರಿ ಕೆಳಗೆ ಬಿದ್ದಿತು. ಅದೇ ಸಮಯಕ್ಕೆ ನಾನು ಅಲ್ಲಿಗೆ ಬಂದೆ. ಮಂದ ಬೆಳಕಿನಲ್ಲಿ ಅವಳ ಆ ನುಣುಪಾದ ಸೊಂಟ ಮತ್ತು ಕಾವೇರಿದ ಯೌವನ ನನ್ನ ಕಣ್ಣುಗಳ ಮುಂದೆ ಪೂರ್ತಿಯಾಗಿ ಅನಾವರಣಗೊಂಡಿತು. ಹತೋಟಿ ತಪ್ಪಿದ ಹಠ. ನನ್ನನ್ನು ನೋಡಿದ ದೀಪ ತಟ್ಟನೆ ಸೀರೆ ಸರಿಪಡಿಸಿಕೊಳ್ಳಲು ಯತ್ನಿಸಲಿಲ್ಲ. ಬದಲಿಗೆ ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಹಠ ಮತ್ತು ತೀವ್ರವಾದ ಹಂಬಲವಿತ್ತು. ನಾನು ಹೆಜ್ಜೆ ಇಟ್ಟು ಅವಳ ಹತ್ತಿರ ಹೋದೆ. ನನ್ನ ಕೈಗಳು ಮೆಲ್ಲನೆ ಅವಳ ಬೆನ್ನಿನ ನುಣುಪಾದ ಚರ್ಮವನ್ನು ಸ್ಪರ್ಶಿಸಿದಾಗ ದೀಪಾಳ ಇಡೀ ದೇಹ ಒಂದು ಕ್ಷಣ ನಡುಗಿತು. ಆನಂದ, ನಾಳೆಯಿಂದ ಎಲ್ಲರೂ ಬರ್ತಾರೆ. ಆಮೇಲೆ ನಾನು ನಿನ್ನನ್ನು ಹೀಗೆ ಮುಟ್ಟೋಕುವಾಗಲ್ಲ. ಇವತ್ತು ರಾತ್ರಿ ನನಗೆ ನಿನ್ನ ಪ್ರೀತಿಯ ಆಳವನ್ನು ಪೂರ್ತಿಯಾಗಿ ಉಣಿಸು ಎಂದು ದೀಪ ಪಿಸುಗುಟ್ಟಿದಳು. ಅವಳ ಬಿಸಿ ಉಸಿರು ನನ್ನ ಕುತ್ತಿಗೆಗೆ ತಗುಲಿದಾಗ ನನ್ನಲ್ಲಿದ್ದ ಹತೋಟಿ ಸಂಪೂರ್ಣವಾಗಿ ತಪ್ಪಿಹೋಯಿತು. ಮುಚ್ಚಿದ ಬಾಗಿಲಿನ ರಹಸ್ಯ. ನಾನು ಮೆಲ್ಲನೆ ಅವಳನ್ನು ಎತ್ತಿಕೊಂಡು ಹಾಸಿಗೆಯ ಮೇಲೆ ಮಲಗಿಸಿದೆ. ರೂಮಿನ ಬಾಗಿಲು ಮುಚ್ಚಿಕೊಂಡಿತು. ಆ ತಂಪಾದ ರಾತ್ರಿಯ ಕಾವಿನಲ್ಲಿ ನಮ್ಮಿಬ್ಬರ ನಡುವೆ ಯಾವುದೇ ಅಂತರವಿರಲಿಲ್ಲ. ಬೆವರಿನ ಹನಿಗಳು ಇಬ್ಬರ ದೇಹದ ಮೇಲೂ ಜಾರುತ್ತಿದ್ದವು. ದೀಪ ಆನಂದದ ಅತಿರೇಕದಿಂದ ನನ್ನ ಬೆನ್ನನ್ನು ತನ್ನ ನುಣುಪಾದ ಬೆರಳುಗಳಿಂದ ಗಟ್ಟಿಯಾಗಿ ಪರಚುತ್ತಿದ್ದಳು. ಕತ್ತಲೆಯ ಕೋಣೆಯಲ್ಲಿ ಕರಗಿದ ಆ ಕಾವಿನ ರಹಸ್ಯ ಇಬ್ಬರನ್ನು ಸಂಪೂರ್ಣವಾಗಿ ಮೈಮರೆಯುವಂತೆ ಮಾಡಿತು. ನಾವು ಒಬ್ಬರನ್ನೊಬ್ಬರು ಆವರಿಸಿಕೊಂಡು ಪ್ರೀತಿಯ ಆಳವಾದ ಸಾಗರದಲ್ಲಿ ಮುಳುಗಿ ತೇಲುತ್ತಿದ್ದೆವು. ಈ ಮಧುರ ಕಾದಾಟ ರಾತ್ರಿಯಿಡೀ ಮುಂದುವರಿಯಿತು. ದೊಡ್ಡಮ್ಮ ದೊಡ್ಡಪ್ಪನ ಮರಳಿ ಬರುವಿಕೆ.
ಆ ಸುದೀರ್ಘ ಹಾಗೂ ರೋಮಾಂಚನಕಾರಿ ರಾತ್ರಿಯ ನಂತರ ಮುಂಜಾನೆ ಹಕ್ಕಿಗಳ ಚಿಲಿಪಿಲಿ ಸದ್ದಿಗೆ ಇಬ್ಬರಿಗೂ ಎಚ್ಚರವಾಯಿತು. ದೀಪಾ ನನ್ನ ಎದೆಯ ಮೇಲೆ ತಲೆಯಿಟ್ಟು ಹಾಯಾಗಿ ಮಲಗಿದ್ದಳು. ಅವಳ ಮುಖದಲ್ಲಿದ್ದ ಆ ತೃಪ್ತಿ ಮತ್ತು ಶಾಂತಿ ಅವಳ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸಿತು. ನಾವು ಹಾಸಿಗೆಯಿಂದ ಎದ್ದು ಮುಖ ತೊಳೆದು ತಯಾರಾಗುವಷ್ಟರಲ್ಲಿ ಹೊರಗಡೆ ಎತ್ತಿನ ಬಂಡಿಯ ಸದ್ದು ಕೇಳಿಸಿತು. ದೇವಸ್ಥಾನದ ಕೆಲಸ ಮುಗಿಸಿ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಮರಳಿ ಬಂದಿದ್ದರು. ದೀಪಾ ತಟ್ಟನೆ ಅಡುಗೆ ಮನೆಗೆ ಓಡಿಹೋಗಿ ಏನೂ ತಿಳಿಯದವಳಂತೆ ಚಹಾ ಮಾಡಲು ನಿಂತಳು. ನಾನು ಅಂಗಳಕ್ಕೆ ಬಂದು ದೊಡ್ಡಪ್ಪನಿಗೆ ನಮಸ್ಕರಿಸಿದೆ. ಏನಪ್ಪ ಆನಂದ, ಮನ್ಯಾಗ ಇಬ್ಬರೇ ಇದ್ದ ಸೆಟಪ್ ಸರಿಯಿತ್ತಲ್ಲ? ದೀಪಾ ಏನೂ ತೊಂದರೆ ಮಾಡಲಿಲ್ಲ ತಾನೇ ಎಂದು ದೊಡ್ಡಮ್ಮ ಪ್ರೀತಿಯಿಂದ ಕೇಳಿದರು. ಇಲ್ಲ ದೊಡ್ಡಮ್ಮ, ಬಾಳ ಚಂದ ನೋಡಿಕೊಂಡಳು ಎನ್ನುತ್ತಾ ನಾನು ಅಡುಗೆ ಮನೆಯ ಕಡೆ ನೋಡಿದೆ. ಅಲ್ಲಿ ನಿಂತಿದ್ದ ದೀಪಾ ನಾಚಿಕೆಯಿಂದ ತಲೆ ತಗ್ಗಿಸಿ ಮುಗುಳ್ನಗುತ್ತಿದ್ದಳು. ಆ ನಗುವಿನಲ್ಲಿ ನಮ್ಮಿಬ್ಬರ ಆ ರಹಸ್ಯ ಪ್ರೇಮದ ಮಧುರ ನೆನಪುಗಳು ಅಡಗಿದ್ದವು. ದೊಡ್ಡವರ ನಿರ್ಧಾರ ಮತ್ತು ಹಸೆಮಣೆ. ನಾವು ನಮ್ಮ ಪ್ರೀತಿಯನ್ನು ಸಮಾಜದ ಕಣ್ಣು ತಪ್ಪಿಸಿ ಹೆಚ್ಚು ದಿನ ಮುಚ್ಚಿಡಲು ಬಯಸಲಿಲ್ಲ. ಅಂದೇ ಸಾಯಂಕಾಲ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ನಮ್ಮಿಬ್ಬರನ್ನು ಹತ್ತಿರ ಕರೆದು ಕುಳ್ಳಿರಿಸಿಕೊಂಡರು. ನಮ್ಮಿಬ್ಬರ ನಡುವಿನ ಒಡನಾಟ ಅವರಿಗೆ ಮೊದಲೇ ತಿಳಿದಿತ್ತು. ಆನಂದ, ನೀನು ನಮ್ಮ ಮನೆ ಹುಡುಗ. ದೀಪಾಗೂ ನಿನ್ನ ಕಂಡ್ರೆ ಬಾಳ ಇಷ್ಟ ಐತಿ. ನಿಮ್ಮಿಬ್ಬರ ಮದುವೆಯನ್ನು ಮುಂದಿನ ಮುಹೂರ್ತದಲ್ಲೇ ನಡೆಸಿಬಿಡೋಣ ಅಂತ ಅಂದುಕೊಂಡಿದ್ದೇವೆ. ನಿನ್ನ ಒಪ್ಪಿಗೆ ಆಯ್ತಾ ಎಂದರು ದೊಡ್ಡಪ್ಪ. ನನ್ನ ಮನಸ್ಸಿನಲ್ಲಿದ್ದ ಆಸೆ ದೊಡ್ಡವರ ಬಾಯಿಂದ ಬಂದಾಗ ನನಗೆ ಅಪಾರ ಸಂತೋಷವಾಯಿತು. ನಾನು ತಕ್ಷಣ ಒಪ್ಪಿಗೆ ನೀಡಿದೆ. ದೀಪಾ ನಾಚಿಕೆಯಿಂದ ಓಡಿಹೋಗಿ ರೂಮಿನೊಳಗೆ ಸೇರಿಕೊಂಡಳು. ಮುಂದಿನ 1 ತಿಂಗಳಲ್ಲಿ ಇಡೀ ಕುಟುಂಬ ಮತ್ತು ಹಳ್ಳಿಯೇ ಮೆಚ್ಚುವಂತೆ ನಮ್ಮ ಮದುವೆ ಅದ್ದೂರಿಯಾಗಿ ನೆರವೇರಿತು. ಮಧುರ ಮತ್ತು ಶಾಶ್ವತ ಮುಕ್ತಾಯ. ಮದುವೆಯ ನಂತರ ದೀಪಾ ಕೇವಲ ನನ್ನ ದೊಡ್ಡಮ್ಮ ಮಗಳಾಗಿ ಉಳಿಯಲಿಲ್ಲ, ಅವಳು ನನ್ನ ಅರ್ಧಾಂಗಿನಿಯಾಗಿ ನನ್ನ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾದಳು. ಈಗ ಮುಚ್ಚಿದ ಬಾಗಿಲಿನ ಹಿಂದೆ ನಾವಿಬ್ಬರೂ ಇರುವಾಗ ಯಾವುದೇ ಹೆದರಿಕೆ ಅಥವಾ ಸಂಕೋಚವಿರಲಿಲ್ಲ. ರಾತ್ರಿ ಜೋರಾಗಿ ಮಳೆ ಬರುತ್ತಿದ್ದಾಗ ದೀಪಾ ನನ್ನನ್ನು ಇನ್ನೂ ಹತ್ತಿರಕ್ಕೆ ಎಳೆದುಕೊಂಡು, ಆನಂದ, ಅಂದು ಕತ್ತಲಲ್ಲಿ ಶುರುವಾದ ಈ ಪ್ರೀತಿ ಈಗ ನಮ್ಮ ಜೀವನದ ಬೆಳಕಾಗಿದೆ ಎಂದು ಪಿಸುಗುಟ್ಟಿದಳ. ನಾನು ಅವಳ ಹಣೆಗೆ ಮುತ್ತಿಕ್ಕುತ್ತಾ ಅವಳನ್ನು ನನ್ನ ಬಾಹುವಿನಲ್ಲಿ ಬಂಧಿಸಿದೆ. ದೊಡ್ಡಮ್ಮ ಮಗಳೊಂದಿಗಿನ ಆ ರಹಸ್ಯ ಪ್ರೇಮದ ಪಯಣ ಈಗ ಶಾಶ್ವತ ಮತ್ತು ಅತ್ಯಂತ ಮಧುರವಾದ ಸಂಸಾರವಾಗಿ ಬದಲಾಗಿತ್ತು. ಕತೆ ಸಂಪೂರ್ಣವಾಗಿ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ಭಾಗದ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಅನ್ನು ಖಂಡಿತ ಒತ್ತಿ. ಜೈ ಕರ್ನಾಟಕ.